ಪ್ರೇಕ್ಷಕರೇ, ಮಂಗಳವಾರ ಕೋಲಾರದ ಮಹಾಲಕ್ಷ್ಮಿ ಲೇಔಟ್ನ ಅಲ್ಲಿ ಜನ ಬೆಚ್ಚಿ ಬಿದ್ದಿದ್ರು. ಆಡುವಾಗಲೇ ಮಹಿಳೆಯೊಬ್ಬಳನ್ನು ಅಪರಿಚಿತ ವ್ಯಕ್ತಿಯೊಬ್ಬ ಬರ್ಬರವಾಗಿ ಕೊಲೆ ಮಾಡಿ ಪರಾರಿಯಾಗಿದ್ದ. ಆಡುಹಗಲಿನಲ್ಲಿ ಮಹಿಳೆಯ ಬರ್ಬರ ಕೊಲೆ ನಡೆದಿರುವ ಘಟನೆ ನಗರದ ಜನರಲ್ಲಿ ಭಯದ ಆತಂಕ ಮೂಡಿಸಿಬಿಟ್ಟಿತ್ತು. ಹೌದು, ಮಂಗಳವಾರ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಆಡುವಾಗಲೇ ಕೋಲಾರ ತಾಲೂಕಿನ ನಾಯಕನಹಳ್ಳಿಯ ನೀಲವೇಣಿ 29 ಎಂಬುವರನ್ನು ಅಪರಿಚಿತ ವ್ಯಕ್ತಿಯೊಬ್ಬ ಕೊಲೆ ಮಾಡಿ ಅವರ ಕುತ್ತಿಗೆಯಲ್ಲಿದ್ದ ಸುಮಾರು 2 ಲಕ್ಷ ಬೆಲೆ ಬಾಳುವ 40 ಗ್ರಾಂನ ಮಾಂಗಲ್ಯ ಸರವನ್ನು ಕಿತ್ತುಕೊಂಡು ಪರಾರಿಯಾಗಿದ್ದಾನೆ. ನೀಲವೇಡಿ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಫ್ಯಾನ್ಸಿ ಸ್ಟೋರ್ ಅನ್ನು ಹಾಕಿಕೊಂಡು ಜೀವನ ನಡೆಸುತ್ತಿದ್ಲು. ಪಾಪ, ನಿನ್ನೆ ಸ್ಟೋರ್ನಲ್ಲಿ ನೀಲವೇಣಿ ಒಬ್ಬಳಗಿರುವುದನ್ನು ನೋಡಿ ಸ್ಟೋರ್ನ ಒಳಗೆ ಹೋದ ಅಪರಿಚಿತ ವ್ಯಕ್ತಿಯೊಬ್ಬ ಕ್ರಿಕೆಟ್ ಬ್ಯಾಟ್ನಲ್ಲಿ ಆಕೆಯನ್ನು ಹೊಡೆದು ನಂತರ ಕುತ್ತಿಗೆಯನ್ನು ಚಾಕುವಿನಿಂದ ಇರಿದು ಪರಾರಿಯಾಗಿದ್ದಾನೆ. ಇನ್ನು ಅಪರಿಚಿತ ವ್ಯಕ್ತಿ ಸ್ಟೋರ್ ಒಳಗೆ ಬಂದು ಹೋಗಿರುವ ದೃಶ್ಯಗಳು ಪಕ್ಕದ ಅಂಗಡಿಯ CCTVಯಲ್ಲಿ ಸೆರೆ ಸಿಕ್ಕಿದ್ದು ಕೊಲೆಯ ಬಗ್ಗೆ ಜನರಲ್ಲಿ ಸಾಕಷ್ಟು ಕುತೂಹಲ ಮೂಡಿಸಿದೆ. ಇನ್ನು ನೀಲವೇಣಿ ಕಳೆದ 14 ವರ್ಷಗಳ ಹಿಂದೆ LIC ಏಜೆಂಟ್ ಟಿ ಜೇಮ್ಸ್ ಅವರನ್ನು ಮದುವೆಯಾಗಿ 2 ಗಂಡು 2 ಗಂಡು ಮಕ್ಕಳನ್ನು ಹೊಂದಿದ್ದಾರೆ. ಜೀವನೋಪಾಯಕ್ಕಾಗಿ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಕಳೆದ 10 ವರ್ಷಗಳಿಂದ ಫ್ಯಾನ್ಸಿ ಸ್ಟೋರ್ ಒಂದನ್ನು ಹಾಕಿಕೊಂಡಿದ್ಲು. ಪ್ರತಿದಿನ ನಾಗನಾಯಕನಹಳ್ಳಿಯಿಂದ ಗಂಡ ಗೆಂಡತೆ ಒಂದು ಕೆಲಸ ಮುಗಿಸಿಕೊಂಡು ಮತ್ತೆ ಗ್ರಾಮಕ್ಕೆ ವಾಪಸ್ಸು ತೆರಳುತ್ತಿದ್ದರು. ಪತ್ನಿ ನೀಲವೇಣಿ ಫೋನ್ ತೆಗೆದಿಲ್ಲ ಎಂದು ಆತಂಕಗೊಂಡ ಪತಿ ಜೇಮ್ಸ್ ಸ್ಟೋರ್ ಬಳಿ ಬಂದಾಗ ಸ್ಟೋರ್ನ ಹಿಂಬದಿಯಲ್ಲಿ ಗೋದಾಮಿನಲ್ಲಿ ನೀಲವೇಣಿ ರಕ್ತದ ಮಡಿನಲ್ಲಿ ಒದ್ದಾಡುತ್ತಿದ್ಲು. 2 ಅಂಗಡಿ ಇದೆ ಸರ್, ಅಲ್ಲಿ ಮಹಾಲಕ್ಷ್ಮಿ ಲೇಔಟ್ 2 ಅಂಗಡಿ ಇದೆ. ಸೊ 2 ಅಂಗಡಿ, ಒಂದು ಬಟ್ಟೆ ಅಂಗಡಿ ಇಕ್ಕಿದೆ, ಮತ್ತು ಇನ್ನೊಂದು ಅಂಗಡಿ ಬಂದುಬಿಟ್ಟು ಫ್ಯಾನ್ಸಿ ಸ್ಟೋರ್ ಇದೆ. ಸೊ ಆ ಫ್ಯಾನ್ಸಿ ಸ್ಟೋರ್ ಒಳಗಡೆನೇ ಅವನು ಗಂಡ ಬಂದುಬಿಟ್ಟು 10 ಗಂಟೆಗೆ ಇಬ್ಬರು ಬಂದು ಅಂಗಡಿಯಲ್ಲಿ ಓಪನ್ ಮಾಡಿ 10:50-11 ಗಂಟೆವರೆಗೂ ಗಂಡ ಅಲ್ಲೇ ಇದ್ದು ಜಸ್ಟ್ ಮನೆಗೆ ಇನ್ನು ಬೇರೆ ಐಟಮ್ ತೊಗೊಂಬರಕ ಮತ್ತು LIC ಆಫೀಸ್ ಏಜೆಂಟ್ಗೆ ಅಂತೇಳ್ಬಿಟ್ಟು LIC ಆಫೀಸ್ಗೆ ಬಂದಿದ್ದಾನೆ. ಮತ್ತು ತೀರಾ ಮತ್ತು 11:30 ಮಿಸ್ಸಸ್ಗೆ ಫೋನ್ ಏನು ಮಾಡೋಕೆ ಹೋಗಿಲ್ಲ. 11:30 ಮತ್ತೆ ಫೋನ್ ಮಾಡಿ ಒಂದು 3-4 ಟೈಮ್ಸ್ ಕಾಲ್ ಮಾಡಿದ್ದಾರೆ. ಸೊ 3-4 ಸತಿ ಫೋನ್ ಮಾಡಿದಾಗ ಏನಾಗಿದೆ ಅಂದರೆ ಅವ್ನು ಮಿಸ್ಸಸ್ ಫೋನ್ ತೆಗೆದಿಲ್ಲ. ಸೊ ಆ ಉದ್ದೇಶದಿಂದಾಗಿ ಏನು ಈ ಥರ ಆಯಿತು, ಇವತ್ತು ಮಾಡಿಲ್ಲವಲ್ಲ ಅಂತೇಳ್ಬಿಟ್ಟು ಅವ್ನು ಓಡಿ ಬಂದಿದ್ದಾನೆ. ಸೊ ಬಂದ ತಕ್ಷಣ ನೋಡಿದ ತಕ್ಷಣ ಮಗುವನ್ನು ತಂದು ಒಳಗಡೆ ಒಂದು ಶೆಡ್ ಗೋಡನ್ನಲ್ಲಿ, ಯಾಕಂದ್ರೆ ಡಂಪ್ ಮಾಡಿರೋಂಥ ಸ್ಥಳದಲ್ಲಿ ಕ್ಲೀನಾಗಿ ಎಲ್ಲ ಹೊಡೆದು ಎಲ್ಲ ಇಲ್ಲಿ ಮುಖಗಿಕ್ಕ ಎಲ್ಲ ಹೊಡೆದಿದ್ದಾನೆ. ಇಲ್ಲಿ ಚಾಕುವಿಂದ ಫುಲ್ ತುಂಬ ತೆಗೆದಿದ್ದಾರೆ. ಸೊ ಅದು ಸರಿಯಾಗಿ ಒಂದು 40 ಸ್ಟಿಚಸ್ ಅಷ್ಟು ಅವರಿಗೆ ಇದಾಗಿದೆ ಮಗುಗೆ. ಅದನ್ನು ಕಂಡ ಕೂಡಲೇ ಅವರನ್ನು ಖಾಸಗಿ ಆಸ್ಪತ್ರೆಗೆ ಕರೆದೊಯ್ದು ಮಾರ್ಗ ಮಧ್ಯೆ ಸಾವನ್ನಪ್ಪಿದ್ದಾರೆ. ಇನ್ನು ಹಾಡಾಗಲೇ ಈ ರೀತಿ ಬೆಸಗಿರುವ ಆರೋಪಿಯನ್ನು ಬಂಧಿಸಬೇಕು, ಮೃತರ ಕುಟುಂಬಕ್ಕೆ ನ್ಯಾಯ ಕೊಡಿಸಬೇಕು ಎಂಬುದು ಸಂಬಂಧಿಕರ ಆಗ್ರಹವಾಗಿದ್ದು ಕೋಲಾರ ನಗರ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ತನಿಖೆ ಮುಂದುವರಿಸಿ ಮಹಿಳೆಯ ಕೊಲೆಯ ನಿಜವಾದ ಸತ್ಯಾಸತ್ಯತೆಯನ್ನು ಪೊಲೀಸರ ತನಿಖೆಯಿಂದಲೇ ಹೊರಬರಬೇಕಾಗಿ ಹುಡುಕಾಡುತ್ತಿದ್ದಾರೆ. ಮಹಾಲಕ್ಷ್ಮಿ ಲೇಔಟ್ ತೆರೆಯಲಿಗೆ ರಸ್ತೆಯಲ್ಲಿ ಅವಳು ಜ್ಯುವೆಲರಿ ಶಾಪು ಮತ್ತು ಇದು ಬಟ್ಟೆ ಶಾಪು ಮತ್ತು ಫ್ಯಾನ್ಸಿಸ್ಟ್ ಅಂಗಡಿ ಇಟ್ಕೊಂಡಿದ್ದಾರೆ. ಅವನು ಅವನ ಕಲ್ಲ ಮಾಂಗಲ್ಯ ಸರನ ಕಿತ್ಕೊಂಡು ಉದ್ದೇಶದಿಂದ ಅವಳನ್ನು ತಲೆಯ ಬ್ಯಾಟನ್ನು ತೆಗೆದುಕೊಂಡು ಕೆನ್ನೆಗೆ ಹೊಡೆದು ಅವಳಿಗೆ ಪ್ರೀತ ತೀವ್ರದ ಗಾಯಗಳನ್ನು ಮಾಡಿ ನಂತರ ಆತನ ಇಲ್ಲಿ ಕತ್ತತ್ರನೂ ಸಹ ಸ್ಟಬ್ ಇಂಜುರಿ ಮಾಡಿದ್ದಾನೆ. ಅದೇ ರೀತಿ ಅದನ್ನು ಸಾಯಿಸಿಬಿಟ್ಟು ಮಾಂಗಲ್ಯ ಸರನ್ನು ಸಹ ಕಿತ್ಕೊಂಡು ಹೋಗಿದ್ದಾರೆ. ಪೊಲೀಸ್ ಇಲಾಖೆ ಅವನನ್ನು ಈಗ CC ಫುಟೇಜಲ್ಲೂ ಸಹ ಆತನ ಒಂದು ಇಮೇಜ್ಗಳು ತಂದಿದೆ. ಸೊ ಈ ಕೂಡಲೇ ಅವರನ್ನು ಬಂಧಿಸಬೇಕು ಅಂದ್ಬಿಟ್ಟು ನಾವು ಅವ್ರ ಫ್ಯಾಮಿಲಿ ಪರವಾಗಿ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಸೌತ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಮಹಾಲಕ್ಷ್ಮಿ ಲೇಔಟಲ್ಲಿ ಒಂದು ಅಂಗಡಿ ನಡೆಸ್ತಿದ್ದ ಒಬ್ಬರು 30 ವರ್ಷದ ಮಹಿಳೆ ನೀಲಮಣಿ ಅಂತ, ನೀಲವೇಣಿ ಅವರು. ಅವರು ನಿನ್ನೆ ಯಾರೋ ಒಬ್ಬ ದುಷ್ಕರ್ಮಿ 95% ಬಂದು
ಬ್ಯಾಟ್ ಅಲ್ಲಿ ಹೊಡೆದು ಮತ್ತೆ ಒಂದು ಶಾರ್ಪ್ ಆಬ್ಜೆಕ್ಟ್ ಅಲ್ಲಿ ಅವರ ನೆಕ್ ಹತ್ರ ತಿರುಗಿದ್ದಾರೆ. ಅವ್ರು ನಿನ್ನೆ ಅವ್ರನ್ನ ನಾವು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಸೇರಿಸಿ ಇವತ್ತು ಅವರು ನಿನ್ನೆ ನೈಟ್ ಅವ್ರದ್ದು ಡೆತ್ ಆಗಿದೆ. ಈ ಸಂಬಂಧಪಟ್ಟಂತೆ ಕೋಲಾರ ನಗರ ಠಾಣೆಯಲ್ಲಿ FIR ರಿಜಿಸ್ಟರ್ ಆಗಿ CCTV ಫುಟೇಜ್ ಏನಿದೆ ಅದನ್ನ ಅನಲೈಸ್ ಮಾಡ್ತಾ ಇದ್ವಿ. ಪಕ್ಕದಲ್ಲಿ ಇರೋದನ್ನ ಅತಿ ಶೀಘ್ರದಲ್ಲಿ ಆರೋಪಿ ಯಾರಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡಿ ಮೊದಲು CCTV ಫುಟೇಜಸ್ ಪಕ್ಕದಲ್ಲೆಲ್ಲ ನಾವು ಅನಲೈಸ್ ಮಾಡ್ತಾ ಇದ್ದೀವಿ. ಕೆಲವು ಸಸ್ಪೆಕ್ಟ್ಸ್ ಇದ್ದಾರೆ ಏನಿದೆ ಅದನ್ನ ಆರೋಪಿನ ನಾವು ಟ್ರ್ಯಾಕ್ ಮಾಡಿದಾದ್ಮೇಲೆ ಅಲ್ಲ ಫಸ್ಟ್ ಆರೋಪಿಸಿದ್ಯಾ